ನಂತರ ಈಗ ನಾವು ನೆಕ್ಸ್ಟ್ ಟೈಪಿಂಗ್ನ ನಾವು ತಿಳ್ಕೊಬೇಕಾಗತ್ತೆ ಬೇಸಿಕ್ನಲ್ಲಿ ಅಂದರೆ ತಾನೆ. ಸೊ ಈಗ ಫಸ್ಟ್ ನಾವು ಟೈಪಿಂಗ್ ಕಲಿಬೇಕು ಮತ್ತು ಟೈಪಿಂಗ್ ನಮಗೆ ಸ್ಪೀಡ್ ಆಗಬೇಕು ಅಂದರೆ ಒಂದು ಸಾಫ್ಟ್ವೇರ್ ಇದೆ. ಆ ಸಾಫ್ಟ್ವೇರ್ನ ಫಸ್ಟ್ ಡೌನ್ಲೋಡ್ ಮಾಡಬೇಕಾಗತ್ತೆ. ನೀವು ಇಲ್ಲಿ ನೋಡ್ಕೊಬೋದು ವೆಬ್ಸೈಟ್ ನೇಮು rapid ಅಂತ ಇದೆ. ಅದಕ್ಕೆ ಹೋಗ್ಬೇಕಾಗತ್ತೆ. ಫಸ್ಟು ಹೋದ ನಂತರ ಇಲ್ಲಿ ನೀವು ನೋಡ್ಬೋದು ಡೌನ್ಲೋಡ್ ಅಂತ ಒಂದು ಆಪ್ಷನ್ ಇದೆ, ಅದ್ರ ಮೇಲೆ ಕ್ಲಿಕ್ ಕೊಡಿ. ಕ್ಲಿಕ್ ಕೊಟ್ಟ ನಂತರ ಹಂಗೆ ಕೆಳಗಡೆ ಬನ್ನಿ. ಕೆಳಗಡೆ ಬಂದಾಗ ನಿಮಗೆ ನೋಡಿ ಸೆಟಪ್ ಫಾರ್ ವಿಂಡೋಸ್ ಅಂತ ಇಲ್ಲಿ ನಿಮಗೆ ಶೋ ಆಗ್ತಾ ಇದೆ. ಇಲ್ಲಿ ನಿಮಗೆ ಎರಡು ಥರ ಡೌನ್ಲೋಡ್ ಇದೆ. ರ್ಯಾಪಿಡ್ ಟೈಪಿಂಗ್ 64 ಇದೆ ಮತ್ತು ರ್ಯಾಪಿಡ್ ಟೈಪಿಂಗ್ 32 ಇದೆ. ನೀವು ಯಾವುದಾದ್ರೂ ಡೌನ್ಲೋಡ್ ಮಾಡ್ಕೊಬೋದು. ಬಟ್ ನಾನಿಲ್ಲಿ ರ್ಯಾಪಿಡ್ ಟೈಪಿಂಗ್ 32 ಡೌನ್ಲೋಡ್ ಮಾಡ್ತೀನಿ. ಇದ್ರ ಮೇಲೆ ಕ್ಲಿಕ್ ಕೊಡ್ತೀನಿ. ಕ್ಲಿಕ್ ಕೊಟ್ಟಾಗ ಡೌನ್ಲೋಡ್ ಸ್ಟಾರ್ಟ್ ಆಗುತ್ತೆ. ನೋಡಿ ಕ್ಲಿಕ್ ಕೊಟ್ಟಿದ ತಕ್ಷಣ ಡೌನ್ಲೋಡ್ ಆಗೇ ಬಿಡ್ತು. ಜಸ್ಟ್ 14.3 MB ಇದೆ. ಸೊ ಇದು ಫೋಲ್ಡರ್ ಇದೆ, ಇದ್ರ ಮೇಲೆ ನಾನು ಶೋ ಇನ್ ಫೋಲ್ಡರ್ ಅಂತ ಇದೆಯಲ್ಲ ಅಲ್ಲಿ ಕ್ಲಿಕ್ ಕೊಡ್ತೀನಿ. ಆವಾಗ ನಿಮಗೆ ಈ ರೀತಿ ಬರುತ್ತೆ. ಈ ರೀತಿ ಬಂದಾಗ ನೋಡಿ ಇಲ್ಲಿ ಸಾಫ್ಟ್ವೇರ್ ಬಂದ್ಬಿಟ್ಟು ಇಲ್ಲಿ ಸ್ಟೋರ್ ಆಗಿದೆ. ಇವಾಗ ನಾನು ಇದ್ರ ಮೇಲೆ ಡಬಲ್ ಕ್ಲಿಕ್ ಕೊಡ್ತೀನಿ. ಕೊಟ್ಟಾಗ ಎಸ್ ಅಂತ ಕೊಡ್ತೀನಿ. ಎಸ್ ಅಂತ ಕೊಟ್ಟಾಗ ನೋಡಿ ಇನ್ಸ್ಟಾಲ್ ಆಗ್ತಾ ಇದೆ ಸಾಫ್ಟ್ವೇರು. ಓಕೆ ಸರಿನಾ. ಸೊ ಅವಾಗ ಇನ್ಸ್ಟಾಲ್ ಅಂತ ಇದೆ, ನೆಕ್ಸ್ಟ್ ಅಂತ ಕೊಡಿ. ರನ್ ರ್ಯಾಪಿಡ್ ಟೈಪಿಂಗ್ ಅಂತದ್ದು ಫಿನಿಶ್ ಅಂತ ಕೊಡಿ. ರನ್ ಅಂತ ಕೊಟ್ಟರೆ ಇಮಿಡಿಯೇಟಾಗಿ ರನ್ ಆಗುತ್ತೆ ಸಾಫ್ಟ್ವೇರ್. ಜಸ್ಟ್ ಒಂದು ನಿಮಿಷದೊಳಗಡೆ ಪ್ರತಿಯೊಂದು ಇನ್ಸ್ಟಾಲ್ ಆಗಿಬಿಡುತ್ತೆ. ಸರಿನಾ ಫ್ರೆಂಡ್ಸ್. ಸೊ ಇವಾಗ ರನ್ ಆಯಿತು. ನಾವು ಈ ರೀತಿ ಬರ್ತಾ ಇದೆ. ಇದು ಏನು ಅಂದರೆ ನಮ್ಮ ಟೈಪಿಂಗ್ ಸ್ಪೀಡ್ನ ಇನ್ಕ್ರೀಸ್ ಮಾಡೋದಕ್ಕೆ ಯೂಸ್ ಮಾಡ್ತೀವಿ. ಆಮೇಲೆ ನಮಗೆ ಕೀಬೋರ್ಡ್ನ ಆಪ್ರೇಟ್ ಮಾಡೋಕ್ಕೆ ಒಂದು ಮೆಥಡ್ ಇದೆ. ಹೇಗೆ ಅಂದರೆ ಇಲ್ಲಿ ನೀವು ನೋಡ್ಬೋದು ಪ್ರತಿಯೊಂದು ಆಪ್ಷನ್ ಇಲ್ಲಿದೆ. ಸರಿನಾ. ಈಗ ನೀವು ಇಲ್ಲಿ ನೋಡ್ಬೋದು ಈ ಬೆರಳು ಇದೆ ನೋಡಿ, ಲಾಸ್ಟ್ ಬೆರಳು ಎ ಹತ್ರ ಇದೆ, ಈ ಬೆರಳು ಎಸ್ ಹತ್ರ ಇದೆ, ಈ ಬೆರಳು ಡಿ ಹತ್ರ ಇದೆ, ಇದು ಎಫ್ ಹತ್ರ ಇದೆ, ಇದು ಸ್ಪೇಸ್ ಬಾರ್ ಹತ್ರ ಇದೆ. ತಂಬು ರೈಟ್ ಸೈಡ್ ನೋಡಿದ ರೈಟ್ ಸೈಡ್ ಇದು ತಂಬು ಬಂದ್ಬಿಟ್ಟು ಸ್ಪೇಸ್ ಬಾರ್ ಹತ್ರ ಇದೆ. ಜೆ ಬಂದು ಫಸ್ಟ್ ಬೆರಳಿದೆ, ಕೆ ಹತ್ರ ಈ ಫಿಂಗರ್ ಇದೆ, ಎಲ್ ಹತ್ರ ಈ ಫಿಂಗರ್ ಇದೆ, ಆಮೇಲೆ ಎರಡು ಡಾಟ್ ಡಾಟ್ ಥರ ಇದೆಯಲ್ಲ ಅದ ಹತ್ರ ಲಾಸ್ಟ್ ಫಿಂಗರ್ ಇದೆ. ಸೊ ನಾವು ನಾರ್ಮಲ್ ಆಗಿ ಇದ್ರಲ್ಲಿ ಗೊತ್ತಾಗೋದು. ಇವಾಗ ನಾನು ಎಫ್ ಅಂತ ಟೈಪ್ ಮಾಡ್ತೀನಿ ನೋಡಿ, ಎಫ್ ಅಂತ ಟೈಪ್ ಮಾಡ್ತೀನಿ. ಎಫ್ ಅಂತ ಟೈಪ್ ಮಾಡಿದಾಗ ಏನಾಗುತ್ತೆ ಅಂದರೆ ಇನ್ನೂ ಟೈಪ್ ಆಗಿಲ್ಲ. ಇಲ್ಲಿ ನೋಡಿ ಈ ಬೆರಳಲ್ಲಿ ಎಫ್ ಟೈಪ್ ಮಾಡಿ ಅಂತ ತೋರಿಸ್ತಾ ಇದೆ. ನೋಡಿ ಗ್ರೀನ್ ಕಲರ್ ಬಂದಿದೆ ಅಲ್ವಾ. ನೋಡಿ ಎಫ್ ಅಂತ ಟೈಪ್ ಮಾಡಿದೆ. ಇವಾಗ ನೆಕ್ಸ್ಟು ನೋಡಿ ಇದರಲ್ಲಿ ಸ್ಪೇಸ್ ಬಾರ್ ಅಮ್ಗೆ ಅಂತ ಕೇಳ್ತದೆ. ಅದೇ ಬೆರಳಲ್ಲಿ ಸ್ಪೇಸ್ ಬಾರ್ ಅಮ್ಗುತ್ತೆ. ನೆಕ್ಸ್ಟು ಈ ಬೆರಳಲ್ಲಿ ರೈಟ್ ಸೈಡ್ ಬೆರಳಲ್ಲಿ ಬಲಗಡೆ ಬೆರಳಲ್ಲಿ ನೋಡಿ ಇದರಲ್ಲಿ ಜೆ ಅಮ್ಕಿ ಅಂತ ಕೇಳ್ತದೆ. ಸೊ ಅಮ್ಗಿದೆ. ಮತ್ತೆ ಸ್ಪೇಸ್ ಇದೆ ನೋಡಿ, ಇದರಲ್ಲಿ ಸ್ಪೇಸ್ ಯೂಸ್ ಮಾಡಿ ಅಂತ ಕೇಳ್ತದೆ. ಮತ್ತೆ ಈ ಬೆರಳು ಯೂಸ್ ಮಾಡಿಕೊಂಡು ಡಿ ಪ್ರೆಸ್ ಮಾಡಿ ಅಂತ ಕೇಳ್ತದೆ. ಮತ್ತೆ ಇದರಲ್ಲಿ ಸ್ಪೇಸ್ ಪ್ರೆಸ್ ಮಾಡಿ ಅಂತ ಹೇಳ್ತದೆ. ಅಂದರೆ ಇಲ್ಲಿ ನಮಗೆ ಟೆಕ್ಸ್ಟ್ ಇದೆ ನೋಡಿ, ಕೆ ಎಫ್ ಜೆ ಇನ್ನೂ ಹೋಗ್ತದೆ. ನೆಕ್ಸ್ಟ್ ಕೆ ಬರುತ್ತೆ, ಕೆ ಇದರಲ್ಲಿ ಪ್ರೆಸ್ ಮಾಡಿ, ಇದರಲ್ಲಿ ಪ್ರೆಸ್ ಮಾಡಿ ಅಂತ ಕೇಳ್ತದೆ. ನೆಕ್ಸ್ಟು ಸ್ಪೇಸ್ ಇದರಲ್ಲಿ ಟೈಪ್ ಮಾಡಿ, ಎಫ್ ಇದರಲ್ಲಿ ಟೈಪ್ ಮಾಡಿ. ಈ ರೀತಿ ನಮಗೆ ಹೇಳ್ತಾ ಇದೆ ನೋಡಿ, ಪ್ರತಿಯೊಂದಕ್ಕೂ ಹೇಳ್ತಾ ಇದೆ. ಜೆ ಇದರಲ್ಲಿ ಪ್ರೆಸ್ ಮಾಡಿ. ಈಗ ನಾನು ಸ್ವಲ್ಪ ಸ್ಪೀಡಾಗಿ ಟೈಪ್ ಮಾಡ್ತೀನಿ. ರಾಂಗ್ ಆಯಿತು ಅಂದ್ಕೊಳ್ಳಿ, ಏನೋ ಒಂದು ರಾಂಗ್ ಆದರೆ ಏನು ಮಾಡಬೇಕು ಅಂದರೆ ಈ ಥರ ರೆಡ್ ಬೀಳುತ್ತೆ. ರಾಂಗ್ ಆದರೆ ನೋಡಿ ರೆಡ್ ಬೀಳುತ್ತೆ. ಅವಾಗ ಏನಿಲ್ಲ, ನಾನು ಫಾರ್ ಎಕ್ಸಾಂಪಲ್ ಜೆ ಎಮ್ ಕಬಲ್ಲಿ ಯಾವುದೋ ಒಂದು ಅಮುಕ್ತೀನಿ, ವರ್ಕ್ ಆಗ್ತಲ್ಲ. ಆ ಥರ ಟೈಮ್ನಲ್ಲಿ ಇಲ್ಲಿ ಬ್ಯಾಕ್ ಸ್ಪೇಸ್ ಅಂತ ಒಂದು ಬಟನ್ ಇದೆ ನೋಡಿ, ಬ್ಯಾಕ್ ಸ್ಪೇಸ್ ಅಂತ ಬಟನ್ ಇದೆ. ಅದನ್ನು ಒಂದು ಸತಿ ಅಮ್ಕಿ, ಇನ್ನೊಂದು ಸತಿ ಅಮ್ಕಿ ನೋಡಿ ನಾರ್ಮಲ್ ಆಗುತ್ತೆ. ಮತ್ತೆ ನೀವು ಟೈಪ್ ಮಾಡ್ಕೊಬೋದು. ಸರಿನಾ. ಅದು ಯಾವ ಬೆರಳು ತೋರಿಸೋದು ಅದೇ ಬೆರಳಲ್ಲಿ ಮಾಡ್ಕೊಬೋದು. ಇವಾಗ ನೋಡಿ ಇದು ಮುಗಿಯಕ್ಕೆ ಬಂತು. ಡಿ ಆದ್ಮೇಲೆ ಕೆ ಅಷ್ಟೆಲ್ಲ ಅಷ್ಟೇ, ಕೆ ಮುಗೀತು. ಆವಾಗ ನಿಮಗೆ ತೋರಿಸುತ್ತೆ ಇದು ಎಷ್ಟು ಅಂದರೆ 10 ವರ್ಡ್ ಒಂದು ನಿಮಿಷಕ್ಕೆ 10 ವರ್ಡ್ನ ನೀವು ಟೈಪ್ ಮಾಡ್ತಾ ಇದ್ದೀರಾ. ನೆಕ್ಸ್ಟ್ 10% ಅಕ್ಯುರೇಸಿ ಇದೆ. ಆಮೇಲೆ ಸ್ಲೋ ಡೌನ್ ಎಷ್ಟು ಸ್ಲೋ ಆಗಿ ಸ್ಪೀಡಾಗಿ ಮಾಡಿದಿರಾ ಅಂತ ನಿಮಗೆ ತೋರಿಸ್ತಾ ಇದೆ. ಸೊ ನಿಮ್ಗೆ ಇಲ್ಲಿ ಸ್ಟಾರ್ ಕೊಟ್ಟಿದ್ರೆ 5 ಸ್ಟಾರ್ ಕೊಟ್ಟಿದೆ, ಎಕ್ಸಲೆಂಟ್ ಅಂತ 5 ಸ್ಟಾರ್ ಕೊಟ್ಟಿದೆ. ಸೊ ನೆಕ್ಸ್ಟ್ ಇಲ್ಲಿ ಗೋ ಟು ದ ನೆಕ್ಸ್ಟ್ ಲೆಸನ್ ಅಂತ ಇದೆ. ಇಲ್ಲಿ ಟ್ರೈ ಅಗೇನ್ ಅಂತ 2 ಆಪ್ಷನ್ ಇದೆ. ನಾನು ನಾರ್ಮಲಾಗಿ ಗೋ ಟು ದ ನೆಕ್ಸ್ಟ್ ಲೆಸನ್ಗೆ ತಗೊತೇನೆ. ನೆಕ್ಸ್ಟ್ ಗೋ ಆನ್ ಅಂತ ಕೊಟ್ಟರೆ ನೆಕ್ಸ್ಟ್ ಬರುತ್ತೆ. ಆವಾಗಲೇ ಒಂದಿತ್ತು, ಇವಾಗ ಒಂದು. ಇವಾಗ ಎಸ್ಸು ಆ ಥರ ಇದೆ ನೋಡಿ, ಎಸ್ಸು ಎಲ್ಲೋ ಎ. ಇವಾಗ ನೋಡಿ 2 ಡಾಟು ಇದರಲ್ಲಿ ಪ್ರೆಸ್ ಮಾಡಬೇಕು. ಈ ಥರ ನೋಡಿ ಈಗ ಫಿಂಗರ್ ಚೇಂಜ್ ಆಗ್ತದೆ. ಸೊ ನಮಗೆ ಇದು ಈ ಸಾಫ್ಟ್ವೇರ್ ಎದಕ್ಕೆ ಯೂಸ್ ಮಾಡ್ತೀವಿ ಅಂದರೆ ನಾರ್ಮಲ್ ಆಗಿ ನಮಗೆ ಟೈಪಿಂಗು ಸ್ಪೀಡ್ ಬೇಕು ಅಂದ್ಕೊಳ್ಳಿ. ಈಗ ನಾರ್ಮಲ್ ಆಗಿ ಫಸ್ಟ್ ಟೈಮ್ ಕೀಬೋರ್ಡ್ ಮುಟ್ಟಿರ್ತೀವಿ, ABCD ಎಲ್ಲೆಲ್ಲೋ ಇರುತ್ತೆ, ನಮಗೆ ಗೊತ್ತಾಗಲ್ಲ. ಸೊ ಇದು ಡೈಲಿ ಒಂದು 1 ವೀಕ್ ಒಂದು 20 ನಿಮಿಷ ಪ್ರಾಕ್ಟೀಸ್ ಮಾಡಿದ್ರೆ ಈ ಸಾಫ್ಟ್ವೇರು ನಮಗೆ ಟೈಪಿಂಗ್ ಸ್ಪೀಡ್ ಆಗುತ್ತೆ. ನಾವು ನೋಡಿದ್ರೇ ಎಲ್ಲಿದೆ ಅಂತ ಗೊತ್ತಾಗ್ಬಿಡುತ್ತೆ. ಸೊ ಇದಾದ್ಮೇಲೆ ನಿಮಗೆ ಚಾಪ್ಟರ್ ಥರ ಬರುತ್ತೆ. ಸರಿನಾಗಿ ಎಸ್ ನೋಡಿ ಅದು ಎಲ್ಲೋ ಆಯಿತು. ಎಲ್ಲೋ ಏನಕ್ಕೆ ಆಯ್ತು ಅಂದರೆ ನಾವು ಇನ್ನೂ ಪ್ರೆಸ್ ಮಾಡಿಲ್ಲ, ಲೇಟ್ ಆಯಿತು ಅನ್ನೋದಕ್ಕೆ ಎಲ್ಲೋ. ಅದೇನೋ ಪ್ರಾಬ್ಲಮ್ ಇಲ್ಲ, ಕಲಿಯೋದ್ರಿಂದ
ನಾವು ಎಷ್ಟು ಲೇಟ್ ಆದ್ರೂ ಪರವಾಗಿಲ್ಲ ಕಲ್ತ್ಕೊಂಡು ಹೋಗ್ತಾ ಇರ್ಬೋದು. ಸೊ ಚಾಪ್ಟರ್ ಮುಗಿದ್ಮೇಲೆ ಈ ಥರ ಬರುತ್ತೆ ನೋಡಿ. ಬೇರೆ ನಿಮ್ಗೊಂದು ಆಪ್ಷನ್ ಇದೆ, ಬೇಸಿಕ್ ಲೆಸನ್ 2 ಅಂತ ಇದೆ. ನಾವು ಅವಾಗಲೇ ಮಾಡಿದ್ದು ಬೇಸಿಕ್ ಲೆಸನ್ 1, ಇದು ಬೇಸಿಕ್ ಲೆಸನ್ 2. ಇದು ಮುಗೀತು ಅಂದ್ಕೊಳ್ಳಿ. ಮುಗಿದ್ಮೇಲೆ ನಿಮ್ಗೆ ಇನ್ನೂ ಚಾಪ್ಟರ್ ಇದೆ. ಬೇಸಿಕ್ಸಲ್ಲಿ 3 ಇದೆ, 4 ಇದೆ, 5 ಇದೆ, 6 ಇದೆ, 7 ಇದೆ, 8 ಇದೆ, 9 ಇದೆ. ಓಕೆ, ಈ ಥರ. ನೆಕ್ಸ್ಟ್ ಶಿಫ್ಟ್ ಕೀಸ್ ಅಂತ ಬರುತ್ತೆ. ಇದು ತುಂಬ ಇಂಪಾರ್ಟೆಂಟ್ ಶಿಫ್ಟ್ ಕೀಸ್ ಅಂತ. ಯಾಕೆ ಅಂತ ನಾನು ಹೇಳ್ತೇನೆ. ಫಾರ್ ಎಕ್ಸಾಂಪಲ್ ನೋಡಿ, ಶಿಫ್ಟ್ ಕೀಸಲ್ಲಿ ಲೆಸನ್ 1 ಅಂತ ಹೋಗ್ತೀನಿ. ಏನಿದು ಶಿಫ್ಟ್ ಕೀಸ್ ಅಂದರೆ, ನಾನು ಸಾಫ್ಟ್ವೇರ್ನಲ್ಲಿ ಹೇಳ್ಕೊಡ್ತೀನಿ. ಓಕೆ, ಸಾಫ್ಟ್ವೇರ್ ಬಂದಾಗ ಹೇಳ್ತೀನಿ ಏನಂದ್ರೆ, ಅದು ಕ್ಯಾಪಿಟಲ್ ಲೆಟರ್ ಸ್ಮಾಲ್ ಲೆಟರ್ಗೆ ಶಿಫ್ಟ್ ಕೀಸ್ ಯೂಸ್ ಮಾಡಬೇಕಾಗುತ್ತೆ. ಈಗ ನೀವು ಎಫ್ ಅಂತ ಅಮ್ಗಿದ್ರೆ ನೋಡಿ, ಸ್ಮಾಲ್ ಲೆಟರ್ ರೆಡ್ ಬಂತು, ಬರಲ್ಲ. ಸೊ ಅವಾಗ ಬ್ಯಾಕ್ ಸ್ಪೇಸ್ ಕೊಟ್ಟು ಶಿಫ್ಟ್ ಪ್ರೆಸ್ ಮಾಡಿಬಿಟ್ಟು ಎಫ್ ಅಂತ ಕೊಡಬೇಕು. ಶಿಫ್ಟ್ ಕೀಸ್ ಅಂದರೆ ಟೈಪಿಂಗ್ನಲ್ಲಿ ಕ್ಯಾಪಿಟಲ್ ಲೆಟರ್ಗೆ ಒಂಥರ, ಸ್ಮಾಲ್ ಲೆಟರ್ಗೆ ಒಂಥರ ಎಲ್ಲ ಇರುತ್ತೆ. ನೀವು ಫಸ್ಟ್ ಟೈಮ್ ಕಲಿತಾ ಇದ್ದರೆ ಅದೆಲ್ಲ ಇಂಪಾರ್ಟೆಂಟು. ಸೊ ಅದೆಲ್ಲ ಇರುತ್ತೆ. ಈಗ ನಾನು ಶಿಫ್ಟ್ ಏನು ವರ್ಕ್ ಆಗುತ್ತೆ, ಕಂಟ್ರೋಲ್ ಏನು ವರ್ಕ್ ಆಗುತ್ತೆ ಸಾಫ್ಟ್ವೇರಿಂದ ಹೇಳ್ತೀನಿ. ಇನ್ನೇನೊಂದು 2-3 ನಿಮಿಷ ಸಾಫ್ಟ್ವೇರ್ಗೆ ಹೋಗ್ತೇನೆ. ನೆಕ್ಸ್ಟ್ ಡಿಜಿಟಲ್ ಕೀಸ್ ಅಂತ ಬರುತ್ತೆ. ಡಿಜಿಟಲ್ ಕೀಸಲ್ಲೂ ಅಷ್ಟೇ ಲೆಸನ್ನ ಈ ಥರ ಇದೆ ನೋಡಿ, ಪರ್ಸೆಂಟೇಜು ಈ ಥರ. ಇದೆಲ್ಲ ನಮ್ಗೆ ಇಂಪಾರ್ಟೆಂಟ್, ಇದೆಲ್ಲ ಸರಿನಾ, ಏನು ಅಂತ ಇದೆಲ್ಲ ಸಾಫ್ಟ್ವೇರ್ನಲ್ಲಿ ನಿಮ್ಗೆ ತಿಳಿಸ್ಕೊಡ್ತೀನಿ. ನೆಕ್ಸ್ಟು ನ್ಯೂಮರಿಕ್ ಪ್ಯಾಡ್ ಅಂತ ಇದೆ, ನ್ಯೂಮರಿಕಲ್ ಈ ಥರ ಬರುತ್ತೆ. ಓಕೆ, ಇದು ಈ ಥರ ಇರುತ್ತೆ. ಇದು ಬೇಸಿಕ್ಸಲ್ಲಿ. ಓಕೆ, ಈ ಥರ ಇರುತ್ತೆ. ಸೊ ನೆಕ್ಸ್ಟ್ ನೋಡಿ, ಇದರಲ್ಲೂ ಸಹ ಇಂಟ್ರಡಕ್ಷನ್ ಇದೆ, ಬಿಗಿನರ್ ಇದೆ, ಎಕ್ಸ್ಪೀರಿಯನ್ಸ್, ಅಡ್ವಾನ್ಸು, ಟೆಸ್ಟಿಂಗ್. ಅಂದರೆ ನಿಮಗೆ 5 ಚಾಪ್ಟರ್ ಇದೆ. ಇದು ಫುಲ್ ಕಂಪ್ಲೀಟ್ ಮಾಡಬೇಕು ಡೈಲಿ 1 ಅವರ್ ಅಂದರೆ 1 ಮಂತ್ ಆಗಿಬಿಡುತ್ತೆ ನಿಮಗೆ. ಅವಾಗ ನೀವು ಫುಲ್ಲು ಟೆಸ್ಟಿಂಗ್ ಸ್ಪೀಡಲ್ಲಿ ನೋಡಿ ಈ ರೀತಿ ಬರುತ್ತೆ. ಫುಲ್ ಎಕ್ಸ್ಪರ್ಟ್ ಆಗಿಬಿಡ್ತಾರೆ ಇದೆಲ್ಲ ಟೈಪ್ ಮಾಡಕ್ಕೆ ಹೋದ್ರೆ. ಓಕೆ, ಯಾಕಂದರೆ ಇದು ಕ್ಯಾಪಿಟಲ್ ಲೆಟರ್ ಇದೆ, ಫಸ್ಟ್ ನಿಮಗೆ ಗೊತ್ತಾಗಲ್ಲ. ಈ ಥರ ಟೆಸ್ಟು 1 ಎಂಟರು, ಆಮೇಲೆ ಟ್ಯಾಬು ALI. ಈಗ ರಾಂಗ್ ಆಯಿತು, ಈಗ ಸಿ ಬದಲು ನಾನು ಏನೋ ಬೇರೆ ಕೊಟ್ಟೆ, ಆ ಥರ ಹೋಗೋದು ಮುಂದೆ ಮೂವ್ ಆಗಲ್ಲ. ಆಮೇಲೆ ಏನೇನೋ ಆಗುತ್ತೆ ಅದು. ಸೊ ಅದೆಲ್ಲ ಈ ರೀತಿ ಇರುತ್ತೆ. ಸೊ ಟೈಪಿಂಗಲ್ಲಿ ನಾರ್ಮಲಾಗಿ ಅಲ್ಲಿ ಏನು ತೋರಿಸೋದು ಅದು ಟೈಪಿಂಗ್ ಮಾಡಿ ನೀವು ಟೈಪಿಂಗ್ ಸ್ಪೀಡ್ ಬೇಕಾದ್ರೆ ಈ ಸಾಫ್ಟ್ವೇರ್ನ ಯೂಸ್ ಮಾಡ್ಬೋದು. ನಿಮಗೆ ಈ ಸಾಫ್ಟ್ವೇರ್ ಕ್ಲೋಸ್ ಮಾಡಬೇಕಂದ್ರೆ ಮೇಲ್ಗಡೆ ಎಕ್ಸ್ ಅಂತ ಒಂದು ಆಪ್ಷನ್ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಕೊಡಿ. ಕ್ಲಿಕ್ ಕೊಟ್ಟಾಗ ಕ್ಲೋಸ್ ಆಗುತ್ತೆ. ಸೊ ಫ್ರೆಂಡ್ಸ್, ಇವಾಗ ಸಾಫ್ಟ್ವೇರ್ಗೆ ಬರ್ತೀನಿ. ಫಸ್ಟ್ ಸಾಫ್ಟ್ವೇರ್ ನಾನು ಯೂಸ್ ಮಾಡೋದು ವರ್ಡ್ ಟ್ಯಾಬ್ ಯೂಸ್ ಮಾಡ್ತೀನಿ, ಇಲ್ಲ ನೋಟ್ ಪ್ಯಾಡು ಯೂಸ್ ಮಾಡ್ಕೊಬೋದು. ಫಾರ್ ಎಕ್ಸಾಂಪಲ್ ನೋಟ್ ಪ್ಯಾಡಲ್ಲಿ ಏನಂದರೆ ನಾರ್ಮಲಾಗಿ ಏನು ಆಪ್ಷನ್ ಇರುತ್ತೋ ಅದೇ ಇರುತ್ತೆ. ಬಟ್ ನೋ ಪ್ರಾಬ್ಲಮ್, ನೋಟ್ ಪ್ಯಾಡ್ಗೆ ಹೋಗೋಣ. ಫಸ್ಟ್ ಸಾಫ್ಟ್ವೇರ್ ನೋಟ್ ಪ್ಯಾಡ್. ಸೊ ಇಲ್ಲಿ ನಾನು ಕ್ಲಿಕ್ ಕೊಡ್ತೀನಿ. ಟೈಪ್ ಇಯರ್ ಟು ಸರ್ಚ್ ಅಂತ ಇದೆಯಲ್ಲ, ಇಲ್ಲಿ NOTEPAD ಅಂತ ಟೈಪ್ ಮಾಡ್ತೀನಿ. ಟೈಪ್ ಮಾಡಿದಾಗ ನೀವು ನೋಡ್ಬೋದು ನೋಟ್ ಪ್ಯಾಡ್ ಅಂತ ಬಂತು. ನೋಟ್ ಪ್ಯಾಡಿಂದ ನೋಟ್ ಪ್ಯಾಡ್ ++ ಹೋಗುತ್ತೆ. ಎಲ್ಲದರಲ್ಲೂ ಒಂದೇ ಕಲರ್ ಬೇರೆ ಇರುತ್ತೆ ಅಷ್ಟೇ. ಸೊ ಕ್ಲಿಕ್ ಕೊಡ್ತೀನಿ. ಕ್ಲಿಕ್ ಕೊಟ್ಟಾಗ ಈ ರೀತಿ ಓಪನ್ ಆಯಿತು. ಸೊ ಫ್ರೆಂಡ್ಸ್, ಇವಾಗ ಇಲ್ಲಿ ಬಾಕ್ಸ್ ಇದೆಯಲ್ಲ, ಬಾಕ್ಸ್ ಮೇಲೆ ಕ್ಲಿಕ್ ಕೊಡ್ತೀನಿ. ಓಕೆ, ಇವಾಗ ನಾನು ಏನಾದರೂ ಟೈಪ್ ಮಾಡ್ತೀನಿ. ಫಾರ್ ಎಕ್ಸಾಂಪಲ್ ಪ್ರಶಿ ಕನ್ನಡ ಅಕಾಡೆಮಿ ಅಂತ ಟೈಪ್ ಮಾಡಿದ್ದೀನಿ, ಸರಿನಾ. ಇವಾಗ ನಾನು ಫಾರ್ಮ್ಯಾಟ್ ಅಂತ ಇದೆ, ಇದೆಲ್ಲ ಬಟನ್ಸ್, ನಾನು ಹೇಳ್ಕೊಡ್ತೀನಿ ಏನಂತ. ಸೊ ಫಸ್ಟ್ ಬಂದ್ಬಿಟ್ಟು ನಾನು ಫಾರ್ಮ್ಯಾಟ್ಗೆ ಹೋಗ್ಬಿಟ್ಟು ಫಾಂಟ್ ಮೇಲೆ ಕ್ಲಿಕ್ ಕೊಡ್ತೀನಿ. ಇವಾಗ ಇಲ್ಲಿ ನೋಡ್ಬೋದು ಸೈಜ್ ಅಂತ ಇದೆ, ನಾನು ನಿಮಗೆ ಹೇಳ್ಕೊಡ್ತೀನಿ ಏನು ಅಂತ. ಇವಾಗ ನಾನು ಜಸ್ಟ್ ಸೈಜ್ ಇನ್ಕ್ರೀಸ್ ಮಾಡ್ತೀನಿ, ಒಂದೊಂದಕ್ಕೆ ಬರ್ತೀನಿ, ಕನ್ಫ್ಯೂಸ್ ಆಗುತ್ತೆ ನಮಗೆ. 48 ಅಂತ ಕೊಟ್ಟು ಓಕೆ ಅಂತ ಕೊಟ್ಟೆ, ಈ ರೀತಿ ಬಂತು. ಇವಾಗ ನಾನು ಅದನ್ನು ಹೇಳ್ಕೊಡ್ತೀನಿ ಏನು ಅಂತ. ಸೊ ಇವಾಗ ಎಂಟರ್ ಕೊಡ್ತೀನಿ. ಈಗ ನಾರ್ಮಲಾಗಿ ನಾನು ABCD ಟೈಪ್ ಮಾಡ್ತೀನಿ, ABCD ಟೈಪ್ ಮಾಡ್ತೀನಿ. ಇವಾಗ ನಾನು ಮತ್ತೆ ಅಗೇನ್ ABCD ಟೈಪ್ ಮಾಡ್ತೀನಿ. ಇಲ್ಲಿ ನಿಮಗೆ ಡಿಫ್ರೆನ್ಸ್ ನಿಮಗೆ ಗೊತ್ತಾಗ್ತಾ ಇರ್ಬೋದು. ನಾನು ಇನ್ನೂ ಸಾಫ್ಟ್ವೇರ್ ಜಸ್ಟ್ ಸ್ಟಾರ್ಟ್ ಮಾಡಿದ್ದೀನಿ, ಇನ್ನೂ ಆಪ್ಷನ್ ನಿಮ್ಗೆ ಹೇಳ್ಕೊಟ್ಟಿಲ್ಲ. ಓಕೆ, ಸೊ ಇದು ನೋಡಿ ಕ್ಯಾಪಿಟಲ್ ಲೆಟರ್ಲಿದೆ, ಇದು ಸ್ಮಾಲ್ ಲೆಟರ್ ಅಲ್ವಾ. ಇವಾಗ ನಾನು ಒಂದು ಕೀಬೋರ್ಡ್ ಓಪನ್ ಮಾಡ್ತೀನಿ, ಆದರೆ ನಿಮಗೆ ಗೊತ್ತಾಗಲಿ ಅಂತ ಕೀಬೋರ್ಡು. ಬಟ್ ನೀವೇನೋ ಓಪನ್ ಮಾಡೋದೇನು ಬೇಕಿಲ್ಲ, ಆನ್ ಸ್ಕ್ರೀನ್ ಕೀಬೋರ್ಡ್ ಅಂತ ಇರುತ್ತೆ, ನಿಮಗೆ ಗೊತ್ತಾಗಲಿ ಅಂತ ಓಪನ್ ಮಾಡ್ತಾರೆ. ಯಾವ್ಯಾವ ಬಟನ್ ಪ್ರೆಸ್ ಮಾಡ್ತೀನಿ ಅಂತ ನಿಮ್ಗೆ ಗೊತ್ತಾಗ್ಬೇಕಲ್ವಾ, ಅದಕ್ಕೋಸ್ಕರ. ಸೊ ಫ್ರೆಂಡ್ಸ್, ನಮ್ಮ ಕೀಬೋರ್ಡಲ್ಲಿ ನೀವು ನೋಡ್ಬೋದು ABCD ನಾರ್ಮಲ್ ಆಗಿರಲ್ಲ. A ಇಲ್ಲಿದ್ರೆ B ಇಲ್ಲಿರುತ್ತೆ, C ಇಲ್ಲಿರುತ್ತೆ. ಅದೇ ರೀತಿ ನಿಮಗೆ ಇಲ್ಲಿ ಕ್ಯಾಪ್ಸ್ ಲಾಕು, ಶಿಫ್ಟು, ಕಂಟ್ರೋಲು, ಆಲ್ಟು ಅನ್ನೋ ಬಟನ್ಸ್ಗಳಿರ್ತವೆ. ಇವಾಗ ನಾನು ನಾರ್ಮಲಾಗಿ ಏನು ಮಾಡ್ತೀನಿ, ಮತ್ತೆ ABCD ಟೈಪ್ ಮಾಡ್ತೀನಿ ನೋಡ್ಕೊಳ್ಳಿ. ABCD ಅಂದರೆ ನೀವು ಕೀಬೋರ್ಡಲ್ಲಿ ಟೈಪ್ ಮಾಡಿ. ABCD ಅಂದರೆ ಇದು ಜಸ್ಟ್ ನಿಮಗೆ ಕೀಬೋರ್ಡಿನಲ್ಲಿ ನಾನು ಯಾವ ಬಟನ್ ವರ್ಕ್ ಮಾಡ್ತಾ ಇದ್ದೀನಿ ಅಂತ ನಿಮಗೆ ಗೊತ್ತಾಗಲಿ ಅಂತ ನಾನು ಇದು ತೋರಿಸ್ತಾ ಇರೋದು. ಓಕೆ, ಇನ್ನು ನಾನು ಯಾವುದೇ ಟೂಲ್ಸ್ಗೆ ಬಂದಿಲ್ಲ, ಇಲ್ಲಿರೋ ಯಾವುದೇ ಟೂಲ್ಸ್ಗೂ ಬಂದಿಲ್ಲ. ಆವಾಗಲೇ ನಾನು ಇನ್ಕ್ರೀಸ್ ಮಾಡಿದೆ
ಸೈಜು ಅದನ್ನು ನಿಮಗೆ ತಿಳಿಸ್ಕೊಡ್ತೀನಿ. ಬಟ್ ಇವಾಗ ಸದ್ಯಕ್ಕೆ ಅದಕ್ಕೆ ಹೋಗೋದು ಬೇಡ, ಸರಿನಾ? ಅದಕ್ಕೋಸ್ಕರ ಸೊ ನಿಮಗೆ ಗೊತ್ತಾಗ್ತಾ ಇರ್ಬೋದು ABCD ಟೈಪ್ ಮಾಡಿದೆ. ಬಟ್ ಇಲ್ಲಿ ಕ್ಯಾಪಿಟಲ್ ಲೆಟ್ರಲ್ಲಿ ಬಂತು, ಇಲ್ಲಿ ನಾನು ABCD ಸ್ಮಾಲ್ ಲೆಟ್ರಲ್ಲಿ ಬರ್ತದೆ. ಈಗ ನನಗೆ ಕ್ಯಾಪಿಟಲ್ ಬೇಕು ಅಂದರೆ ಏನು ಮಾಡ್ಬೋದು ನೋಡಿ, ಕ್ಯಾಪ್ಸ್ ಅಂತ ಇದೆ ನಿಮ್ಮ ಕೀಬೋರ್ಡಲ್ಲಿ, ಕ್ಯಾಪ್ಸ್ ಲಾಕ್ ಅಂತ ಅರ್ಥ. ಇದನ್ನು ಒಂದ್ಸತಿ ಕ್ಲಿಕ್ ಕೊಡಿ, ನಿಮ್ಮ ಕೀಬೋರ್ಡ್ ಕ್ಲಿಕ್ ಕೊಟ್ಟಾಗ ಕ್ಯಾಪ್ಸ್ ಲಾಕ್ ಅನ್ನೋದು ಆನ್ ಆಗುತ್ತೆ, ಮತ್ತೆ ಕ್ಲಿಕ್ ಕೊಟ್ಟರೆ ಆಫ್ ಆಗುತ್ತೆ. ನೀವು ಹೆಂಗೆ ಅದು ಈಸಿಯಾಗಿ ಕಂಡುಹಿಡಿಬೋದು, ಲೈಟ್ ನೀವು ಇದು ಯೂಸ್ ಮಾಡ್ತಾಯಿದ್ರೆ, ಮಾನಿಟರ್ ಯೂಸ್ ಮಾಡ್ತಾಯಿದ್ರೆ ಅಂದರೆ ಕಂಪ್ಯೂಟರ್ ಯೂಸ್ ಮಾಡಿದ್ರೆ ನಿಮಗೆ ಒಂದೊಂದು ಲೈಟ್ ಆನ್ ಆಗುತ್ತೆ. ಕ್ಯಾಪ್ಸ್ ಲಾಕ್ ಆನ್ ಆಗಿರೋ ಲೈಟ್ ಆನ್ ಆಗಿರುತ್ತೆ, ಮತ್ತು ಕ್ಲಿಕ್ ಕೊಟ್ಟರೆ ಆಫ್ ಆಗುತ್ತೆ, ಲೈಟ್ ಆಫ್ ಆಗುತ್ತೆ. ಸೊ ಈಗ ಆನ್ ಆಗಿದೆ, ಒಂದ್ಸತಿ ಕ್ಲಿಕ್ ಕೊಡಿ ಸಾಕು ಕ್ಯಾಪ್ಸ್ ಲಾಕ್ ಮೇಲೆ. ಸೊ ಇವಾಗ ABCD ಟೈಪ್ ಮಾಡಿದೆ ನೋಡಿ, ABCD ಇದಾಯಿತು, ಗೊತ್ತಾಯ್ತಾ? ABCD ಅನ್ನೋದು ಇದಾಯಿತು. EFG ನೀವು ಎಲ್ಲಿವರೆಗೂ ನೀವು ಕ್ಯಾಪ್ಸ್ ಲಾಕ್ ಆಫ್ ಮಾಡಲ್ವೋ ಅಲ್ಲಿವರೆಗೂ ಕ್ಯಾಪಿಟಲ್ ಲೆಟರ್ ಬರ್ತಾನೆ ಇರುತ್ತೆ, ಸರಿನಾ? ಇವಾಗ ನಾನು ಕ್ಯಾಪ್ಸ್ ಲಾಕ್ ಮೇಲೆ ಮತ್ತೆ ಒಂದ್ಸತಿ ಕ್ಲಿಕ್ ಕೊಡ್ತೀನಿ. ಕ್ಲಿಕ್ ಕೊಟ್ಟಾಗ HIJKL ನೋಡಿ, ಸ್ಮಾಲ್ ಲೆಟರ್ ಆಯಿತು, ಗೊತ್ತಾಗ್ತದೆ? ಸ್ಮಾಲ್ ಲೆಟರ್ ಆಯಿತು. ಮತ್ತೆ ಕ್ಲಿಕ್ ಕೊಡ್ತೀನಿ, MNO ಗೊತ್ತಾಯ್ತಲ್ವ, ಕ್ಯಾಪಿಟಲ್ ಲೆಟರ್ ಆಯಿತು. ಸೊ ಈ ಕ್ಯಾಪ್ಸ್ ಲಾಕ್ ಅನ್ನೋದು ಏನು ಮಾಡುತ್ತೆ ಅಂದರೆ, ನಿಮ್ಮ ಕೀಬೋರ್ಡಲ್ಲಿ ಕ್ಯಾಪಿಟಲ್ ಲೆಟರ್ ನೋಡಿ, ಕ್ಯಾಪ್ಸ್ ಲಾಕ್ ಆನ್ ಇದೆ, ಎಲ್ಲ ಕ್ಯಾಪಿಟಲ್ ಲೆಟರ್ ಆಯಿತು. ಕ್ಯಾಪ್ಸ್ ಲಾಕ್ ಆಫ್ ಆಯಿತು, ಎಲ್ಲ ಸ್ಮಾಲ್ ಲೆಟರ್. ಅರ್ಥ ಆಗ್ತದೆ? ಅಂದರೆ ಆನ್ ಇದ್ದರೆ ನೀವು ನೋಡ್ಬೋದು ಕ್ಯಾಪಿಟಲ್ ಲೆಟರ್, ಆಫ್ ಇದ್ದರೆ ಸ್ಮಾಲ್ ಲೆಟರ್, ಅಷ್ಟೇ. ಸೊ ನೀವು ಟೈಪಿಂಗ್ ಮಾಡುವಾಗ ಅಷ್ಟೇ, ಕೀಬೋರ್ಡಲ್ಲಿ ಒಂದ್ಸತಿ ಕ್ಯಾಪ್ಸ್ ಲಾಕ್ ಹಾಕಿದ್ರೆ ಕ್ಯಾಪಿಟಲ್ ಲೆಟರ್ ಆಗುತ್ತೆ, ಒಂದ್ಸತಿ ಕ್ಯಾಪ್ಸ್ ಲಾಕ್ ಹಾಕಿದ್ರೆ ಸ್ಮಾಲ್ ಲೆಟರ್ ಆಗುತ್ತೆ, ಅಷ್ಟೇ. ಸೊ ಕ್ಯಾಪಿಟಲ್ ಮತ್ತು ಸ್ಮಾಲ್ಗೆ ಕ್ಯಾಪ್ಸ್ ಲಾಕ್ ಯೂಸ್ ಮಾಡ್ತೇವೆ. ಸೊ ಇವಾಗ ನಾನು ಇದನ್ನು ಡಿಲೀಟ್ ಮಾಡ್ತೀನಿ. ಈಗ ಡಿಲೀಟ್ ಮಾಡಬೇಕು ಹೆಂಗೆ ಅಂದರೆ ಇಲ್ಲಿ ನೋಡಿ, ಇಲ್ಲಿ ಕರ್ಸರ್ ಬಿಟ್ಟು ಬರ್ತದೆ. ಇಲ್ಲಿ ಇದನ್ನು ಬ್ಯಾಕ್ ಸ್ಪೇಸ್ ಅಂತ ಕರಿತೀವಿ, ಇಲ್ಲಾಂದರೆ ಈ ಥರ ಆ್ಯರೋ ಮಾರ್ಕ್ ಇರುತ್ತೆ ನಿಮ್ಮ ಕೀಬೋರ್ಡಲ್ಲಿ ನೋಡಿ, 1 2 3 4 5 6. ನೀವು ಒಂದ್ಸತಿ ಕ್ಲಿಕ್ ಕೊಟ್ಟರೆ ಅದು ಹಂಗೆ ಡಿಲೀಟ್ ಆಗ್ತಾ ಇರುತ್ತೆ. ಅದೇ ನೀವು ಹಂಗೆ ಪ್ರೆಸ್ಸಿಂಗಲ್ಲಿ ಹಂಗೆ ಇಟ್ಕೊಡ್ರಿ, ಹಂಗೆ ಹೋಗ್ತಾ ಇರುತ್ತೆ. ಹಾಂ, ಗೊತ್ತಾಯ್ತಲ್ವ? ಆ ಥರ ಆಗುತ್ತೆ. ಸೊ ಇಲ್ಲಿ ನೆಕ್ಸ್ಟು ಈ ಲೈನಲ್ಲಿ ಇದ್ದೀವಿ ನಾವು. ಈ ಲೈನಿಂದ ನೆಕ್ಸ್ಟ್ ಲೈನ್ಗೆ ಬರಬೇಕು ಅಂದರೆ ಎಂಟರ್ ಅಂತ ಒಂದು ಆಪ್ಷನ್ ಇದೆ ನಿಮ್ಮ ಕೀಬೋರ್ಡಲ್ಲಿ ನೋಡಿ, ಕ್ಲಿಕ್ ಕೊಡಿ ನೋಡಿ, ಎಂಟರ್ ಅಂದರೆ ನೆಕ್ಸ್ಟ್ ಲೈನ್ ಬರುತ್ತೆ. ಇವಾಗ ನಾನು 1 2 3 ಟೈಪ್ ಮಾಡ್ತೀನಿ. 1 2 3 4 5 6 7 8 9 0, 9 ಆದಮೇಲೆ 0 ಇದೆ. ಸೊ ಈ ರೀತಿ ಟೈಪ್ ಆಯಿತು. ಇವಾಗ ಮತ್ತೆ ಎಂಟರ್ ಅಂತ ಕೊಡ್ತೀನಿ. ಅಂದರೆ ನಿಮ್ಮ ಕೀಬೋರ್ಡಲ್ಲಿ 1 2 3 ಇದೆ, ನಾನು ಅದನ್ನು ಟೈಪ್ ಮಾಡಿದೆ. ಇವಾಗ ನಾನು ನಿಮ್ಮ ಕೀಬೋರ್ಡ್ನಲ್ಲಿ ಶಿಫ್ಟ್ ಅನ್ನೋದು ಒಂದು ಆಪ್ಷನ್ ಇದೆ. ಇಲ್ಲೊಂದು ಶಿಫ್ಟ್ ಇದೆ ಮತ್ತು ಇಲ್ಲೊಂದು ಶಿಫ್ಟ್ ಇದೆ, ಗೊತ್ತಾಗ್ತಿದೆಯಾ? ಇಲ್ಲೊಂದು ಶಿಫ್ಟು ಮತ್ತು ಇಲ್ಲೊಂದು ಶಿಫ್ಟು. ಯಾವುದಾದ್ರೂ ಒಂದು ಶಿಫ್ಟ್ ಪ್ರೆಸ್ ಮಾಡಿ, ಪರವಾಗಿಲ್ಲ. ಹಮ್ಕೊಂಡೇ ಇರಿ, ಬಿಡೋಕ್ಕೋಗ್ಬೇಡಿ, ಬಿಡೋಕ್ಕೋಗ್ಬೇಡಿ. ಅವಾಗ ನಿಮ್ಮ ಕೀಬೋರ್ಡಲ್ಲಿ 1 ಅಂತ ಟೈಪ್ ಮಾಡಿ, ಈ ಥರ ಬಂತು. ಶಿಫ್ಟ್ ಪ್ರೆಸ್ಸಲ್ಲೇ ಇರಲಿ, 2 ಅಂತ ಟೈಪ್ ಮಾಡಿ ನೋಡಿ, ಈ ಥರ ಬಂತು. ಶಿಫ್ಟ್ ಪ್ರೆಸ್ಸಲ್ಲೇ ಇರಲಿ, 3 ಅಂತ ಟೈಪ್ ಮಾಡಿ, ಈ ಥರ ಬಂತು. ಅಗೇನ್ ಸೇಮ್ ಕಂಟಿನ್ಯೂ. ಶಿಫ್ಟ್ ಇಕ್ಕೊಂಡು 4 ಪ್ರೆಸ್ ಮಾಡಿ, ಶಿಫ್ಟ್ ಇಕ್ಕೊಂಡು 5, ಬಿಡೋಕ್ಕೋಗ್ಬೇಡಿ. ಶಿಫ್ಟು 6 ಪ್ರೆಸ್ ಮಾಡಿ, 7 ಪ್ರೆಸ್ ಮಾಡಿ, 8 ಪ್ರೆಸ್ ಮಾಡಿ, 9 ಪ್ರೆಸ್ ಮಾಡಿ, 0 ಪ್ರೆಸ್ ಮಾಡಿ. ಈ ರೀತಿ ನಮ್ಗೆ ಬಂತು. ಏನಿದು ನೀವು ನೋಡ್ಬೋದು ಕೀಬೋರ್ಡಲ್ಲಿ 1 ಮೇಲೆ ಈ ಥರ ಮಾರ್ಕ್ ಇದೆ, 1 ಮೇಲೆ ಈ ಥರ ಮಾರ್ಕ್ ಇದೆ, 2 ಮೇಲೆ ಈ ಥರ ಮಾರ್ಕ್ ಇದೆ, 3 ಮೇಲೆ ಈ ಥರ ಮಾರ್ಕ್ ಇದೆ, 4 ಮೇಲೆ ಈ ಥರ ಮಾರ್ಕು, 5 ಮೇಲೆ ಈ ಥರ ಮಾರ್ಕ್ ಇದೆ ಅಲ್ವಾ? ಸೊ ಈಗ ಎಂಟರ್ ಅಂತ ಹೋಗ್ತೀನಿ. ನಮಗೆ ಪರ್ಸೆಂಟೇಜ್ ಬೇಕು. ಪರ್ಸೆಂಟೇಜ್ಗೆ ಏನಿದೆ ನೋಡಿ, 5 ಇದೆ, 5 ಮೇಲೆ ಪರ್ಸೆಂಟೇಜ್ ಮಾರ್ಕ್ ಇದೆ. ಸೊ ಶಿಫ್ಟ್ ಪ್ರೆಸ್ಸಲ್ಲೇ ಇರುತ್ತೆ, 5 ಅಂತ ಹೋಗ್ತೀನಿ ನೋಡಿ, ಗೊತ್ತಾಯ್ತಾ? ಪರ್ಸೆಂಟೇಜ್ ಬರುತ್ತೆ. ಈಗ ಡಾಲರ್ ಬೇಕು, 4ಗೆ ಡಾಲರ್ ಇದೆ, ಶಿಫ್ಟ್ ಪ್ರೆಸ್ಸಲ್ಲೇ ಇದೆ, 4 ಅಂತ ಹೋಗ್ತೀನಿ. ಈ ರೀತಿ. ಸೊ ಇಲ್ಲಿ ಇದೊಂದೇ ಅಲ್ಲ, ಯಾವುದೇ ಒಂದು ವರ್ಡ್ ಆಗಲಿ ನೋಡಿ, ಇಲ್ಲಿ ಎಂ ಪಕ್ಕನೂ ಅಷ್ಟೇ ನೋಡಿ, ಇಲ್ಲೇನೋ ಲೆಫ್ಟ್ ಆ್ಯರೋ ಮಾರ್ಕು, ರೈಟ್ ಆ್ಯರೋ ಮಾರ್ಕ್, ಕ್ವಶನ್ ಮಾರ್ಕ್ ಎಲ್ಲ ಇದೆ. ಆಮೇಲೆ ಇಲ್ಲಿ ನೋಡಿ 2 ಡಾಟ್ ಇದೆ, ಮತ್ತು ಈ ಥರ ಎಲ್ಲ ನಮಗಿದೆ. ಈಗ ನಾನು ನೋಡಿ ಇದು ಶಿಫ್ಟ್ ಇಟ್ಕೊತೀನಿ, ಇದನ್ನು ಪ್ರೆಸ್ ಮಾಡ್ತೀನಿ ನೋಡಿ, ಏನು ಬಂತು? ಶಿಫ್ಟ್ ಇಟ್ಕೊತೀನಿ, ಇದನ್ನು ಪ್ರೆಸ್ ಮಾಡ್ತೀನಿ, ಶಿಫ್ಟ್ ಇಟ್ಕೊತೀನಿ, ಇದನ್ನು ಪ್ರೆಸ್ ಮಾಡ್ತೀನಿ ನೋಡಿ, ಕ್ವಶನ್ ಮಾರ್ಕ್ ಈ ರೀತಿ. ಅದು ಶಿಫ್ಟ್ ಬಿಡ್ತೀನಿ ಅಂದ್ಕೊಳ್ಳಿ, ಶಿಫ್ಟ್ ಬಿಟ್ಟು ಮತ್ತೆ ಅದೇ 3 ಬಟನ್ ಹೋಗ್ತೀನಿ ಅಂದ್ಕೊಳ್ಳಿ, ಶಿಫ್ಟ್ ಬಿಟ್ಬಿಟ್ಟು ನೋಡಿ ಈ ಥರ ಬಂತು. ಅಂದರೆ ಕೀಬೋರ್ಡ್ ಯಾವ ಥರ ವರ್ಕ್ ಆಗುತ್ತೆ ಅಂದರೆ ನೋಡಿ, ನಿಮಗೆ 2 ಥರ ಕೊಟ್ಟಿದ್ದಾರೆ.
ಒನ್ ಮೇಲ್ಗಡೆ ಒನ್ ಅಂತ ಇದೆ, ನಾರ್ಮಲ್ ಆಗಿ ಒನ್ ಅಂತ ಟೈಪ್ ಮಾಡಿದ್ರೆ ಒನ್ನೇ ಬರುತ್ತೆ. ಮೇಲ್ಗಡೆ ಏನೋ ಮಾರ್ಕ್ ನಿಮಗೆ ಬೇಕು ಅಂದರೆ ಶಿಫ್ಟ್ ಇಟ್ಕೊಂಡು ಪ್ರೆಸ್ ಮಾಡಬೇಕು. ಅದೇ ರೀತಿ ಇಲ್ಲೂ ಅಷ್ಟೇ ಕಾಮ ಬರುತ್ತೆ. ನೀವು ನಾರ್ಮಲ್ ಆಗಿ ಈ ಬಟನ್ ಹಾಕಿದ್ರೆ ನೋಡಿ ಕಾಮ ಬರುತ್ತೆ. ಅದೇ ನಿಮಗೆ ಮೇಲಿರೋ ಮಾರ್ಕ್ ಬೇಕು ಅಂದರೆ ಶಿಫ್ಟ್ ಇಟ್ಕೊಂಡು ಅದನ್ನು ಪ್ರೆಸ್ ಮಾಡಬೇಕು. ಈ ರೀತಿ ಅಂದರೆ ನಾರ್ಮಲ್ ಆಗಿ ಕೆಳಗಡೆ ಇರೋದಕ್ಕೆಲ್ಲ ನಾರ್ಮಲ್ ಬಟನ್, ಮೇಲಿರೋದಕ್ಕೆಲ್ಲ ಶಿಫ್ಟ್ ಇಟ್ಕೊಂಡು ಪ್ರೆಸ್ ಮಾಡಬೇಕು. ಈ ರೀತಿ ನೋಡಿ, ಇಲ್ಲಿ ಮೈನಸ್ಸು ಇದೆ ನೋಡಿ, ಮೈನಸ್ ಇದೆ, ಶಿಫ್ಟ್ ಮೈನಸ್. ಆಮೇಲೆ ಈಕ್ವಲ್ಸ್ ಇದೆ, ನಾರ್ಮಲ್ಗೆ ಈಕ್ವಲ್ಸು ನೀವು ಶಿಫ್ಟ್ ಇಟ್ಕೊಂಡು ಕ್ಲಿಕ್ ಕೊಟ್ಟರೆ ಪ್ಲಸ್ ಆಗುತ್ತೆ. ಅದೇ ಶಿಫ್ಟ್ ಇಟ್ಕೊಂಡು ಕೊಟ್ಟರೆ ಪ್ಲಸ್ ಆಗುತ್ತೆ. ಈ ಥರ ನಿಮಗೆ ಪ್ರತಿಯೊಂದಕ್ಕೂ ಒಂದೊಂದು ಥರ ನಿಮಗೆ ಆಪ್ಷನ್ ಇದೆ. ಆಮೇಲೆ ನಿಮಗೆ ಈ ಥರ ನೋಡಿ ಅಪ್ಪು ಡೌನು ರೈಟು ಲೆಫ್ಟು ನಿಮ್ಮ ಕೀಬೋರ್ಡಲ್ಲಿಂದ ನೋಡಿ ಏನಿದು ಅಂದರೆ ನೋಡಿ ಕ್ಲಿಕ್ ಕೊಡ್ತೀನಿ, ಕರ್ಸರ್ ನೋಡಿ ಬಿಟ್ಟು ಬಿಟ್ಟು ಬರ್ತದೆ, ಇಲ್ಲಿ ಕಾಣಿಸುತ್ತೆ, ಅಲ್ಲಿ ಬಿಟ್ಟು ಬಿಟ್ಟು ಬರ್ತದೆ. ಈಗ ನಾನು ಇದನ್ನು ಹಿಂಗೆ ಅಮುಕ್ತೀನಿ, ಮೇಲೆ ಹೋಗುತ್ತೆ ನೋಡಿ, ಮತ್ತೆ ಮೇಲೆ ಹೋಗುತ್ತೆ. ಕೆಳೆ ಅಮುಕ್ತೀನಿ, ಕೆಳೆ ಬರುತ್ತೆ, ಮತ್ತೆ ಕೆಳೆ ಅಮುಕ್ತೀನಿ, ಕೆಳೆ ಅಂದರೆ ಕೆಳೆ ಬರುತ್ತೆ. ಅದೇ ಲೆಫ್ಟ್ ಅಮುಕ್ತೀನಿ, ಲೆಫ್ಟ್ ಆಗುತ್ತೆ. ಇನ್ನೊಂದ್ಸತಿ ಕ್ಲಿಕ್ ಕೊಡ್ತೀನಿ, ಮತ್ತೆ ಲೆಫ್ಟ್ ಹೋಗುತ್ತೆ. ಇನ್ನೊಂದ್ಸತಿ ಕ್ಲಿಕ್ ಕೊಟ್ಟರೆ ಇನ್ನೂ ಲೆಫ್ಟು, ಇನ್ನೊಂದ್ಸತಿ ಕ್ಲಿಕ್ ಕೊಟ್ಟರೆ ಇನ್ನೂ ಲೆಫ್ಟು. ರೈಟ್ ಬೇಕಾ, ರೈಟು. ಈ ರೀತಿ. ಓಕೆ, ಈ ರೀತಿ ನಿಮಗೆ ಕೀಬೋರ್ಡ್ ವರ್ಕ್ ಆಗುತ್ತಾ. ಏನಕ್ಕೆ ಈ ಥರ ಕರ್ಸರ್ ಅಂದರೆ, ಈಗ ಫಾರ್ ಎಕ್ಸಾಂಪಲ್ ಈಗ ನೋಡಿ ನಾನು ಮೇಲೆ ಕ್ಲಿಕ್ ಕೊಡ್ತೀನಿ, ಎಲ್ಲ ಒಂದು ಕಡೆ ಹೋಗ್ತೀನಿ, 5 ಪಕ್ಕ ಈಗ ಬಿಟ್ಟು ಬರ್ತಾ ಇದೆ ಕರ್ಸರು. ಈಗ ನಾನು ಇಲ್ಲಿ ಏನೋ ಜಿ ಅಂತ ಟೈಪ್ ಮಾಡ್ತೀನಿ, 5 ಪಕ್ಕನೇ ಟೈಪ್ ಆಗುತ್ತೆ, ಗೊತ್ತಾಗ್ತಿದ್ಯೋ, 5 ಪಕ್ಕನೇ ಟೈಪ್ ಆಗುತ್ತೆ. ಈಗ ನಾನು ಅದೇ ಈ ಥರ ಕರ್ಸರ್ ಬೇರೆ ಕಡೆ ತರ್ತೀನಿ, ಇಲ್ಲಿ ಪರ್ಸೆಂಟೇಜ್ ಪಕ್ಕ ಅಂತ ಹಾಕ್ತೀನಿ, ಇಲ್ಲಿ ಬಿ ಅಂತ ಟೈಪ್ ಮಾಡ್ತೀನಿ, ಅಲ್ಲೇ ಟೈಪ್ ಆಗುತ್ತೆ. ಎಲ್ಲಿ ನಿಮಗೆ ಕರ್ಸರ್ ಬಿಟ್ಟು ಬರ್ತಿದ್ದೋ ಅಲ್ಲಿಂದನೇ ನಿಮಗೆ ನಾರ್ಮಲ್ ಆಗಿ ಟೈಪ್ ಆಗೋದು, ಸರಿನಾ? ಸೊ ಈ ರೀತಿ ಟೈಪ್ ಆಗುತ್ತಾ. ಸೊ ಇವಾಗ ನೀವು ಇದು ಒಂದು ಮೆಥಡ್, ಅಂದರೆ ಈಗ ಆರೋ ಮಾರ್ಕ್ ಯೂಸ್ ಮಾಡ್ಕೊಂಡು ಕರ್ಸರ್ ಸೆಟ್ ಮಾಡಿ ಒಂದು ಮೆಥಡು. ಇನ್ನೊಂದು ಮೆಥಡ್ ಅಂದರೆ ನಿಮ್ಮ ಮೌಸ್ ನೋಡಿ, ಮೌಸ್ ರೈಟ್ ಹೋದ್ರೆ ರೈಟು, ಲೆಫ್ಟ್ ಹೋದ್ರೆ ಲೆಫ್ಟ್, ಅಪ್ ಹೋದ್ರೆ ಅಪ್ಪು, ಡೌನ್ ಹೋದ್ರೆ ಡೌನ್. ಅಂದರೆ ನಾನು ಇನ್ನೂ ಯಾವುದು ಬಟನ್ ಕ್ಲಿಕ್ ಕೊಟ್ಟಿಲ್ಲ ಮೌಸ್ನಲ್ಲಿ, ಜಸ್ಟ್ ಮೌಸ್ನ ಮೂವ್ ಮಾಡ್ತಾ ಇದ್ದೀನಿ, ಬಲಗಡೆ ಎಡಗಡೆ ಮೇಲ್ಗಡೆ ಕೆಳಗಡೆ ಮೂವ್ ಮಾಡಿ ಈ ಥರ ಆಗುತ್ತೆ. ಬಟನ್ನ ಕ್ಲಿಕ್ ಕೊಡ್ತೀನಿ ಅಂದ್ಕೊಳ್ಳಿ. ಈಗ ನಾನು ಹೋಗ್ಬಿಟ್ಟು ಇಲ್ಲಿ ಎಲ್ಲಾದರೂ ಹೋಗ್ತೀನಿ, ಒಂದಿದೆ, ಒಂದು ಪಕ್ಕ ನೋಡಿ ಇಲ್ಲಿದೆ, ಇಲ್ಲಿ ಕರ್ಸರ್ ಇಕ್ತೀನಿ, ಇನ್ನು ನಾನು ಕ್ಲಿಕ್ ಕೊಟ್ಟಿಲ್ಲ, ಇವಾಗ ಕ್ಲಿಕ್ ಕೊಡ್ತೀನಿ. ಕ್ಲಿಕ್ ಕೊಟ್ಟಾಗ ನೋಡಿ ಬಿಟ್ಟು ಬರ್ತಾಯಿದೆ, ಗ್ಯಾಪ್ನ ಇದೆ, ಅಂದರೆ ನಿಮ್ಮ ಲೈನು ಬಿಟ್ಟು ಅಲ್ಲಿ ಬರ್ತಾಯಿದೆ. ಇವಾಗ ನಾನು ಒಂದು ಪಕ್ಕ ಎ ಅಂತ ಟೈಪ್ ಮಾಡ್ತೀನಿ ನೋಡಿ, ಎ ಬಂದ್ಬಿಡ್ತು, ಗೊತ್ತಾಯ್ತಾ? ಸೊ ಅದೇ ಎರಡಿದೆ, ನಾನು ಮೌಸ್ನ ತಗೊಂಡು ಹೋಗ್ತೀನಿ, ಇಲ್ಲಿ ಇಕ್ತೀನಿ, ಕ್ಲಿಕ್ ಕೊಡ್ತೀನಿ, ಕ್ಲಿಕ್ ಕೊಟ್ಬಿಟ್ಟು ಬಿ ಅಂತ ಟೈಪ್ ಮಾಡ್ತೀನಿ ನೋಡಿ, ಬಿ ಬಂತು. ಈ ರೀತಿ ಅಂದರೆ ನೀವು ಇದ್ರನ್ನಲ್ಲೂ ತಗೊಂಡೋಗ್ಬಿಟ್ಟು ಇಲ್ಲಿ ಇಕ್ಬೋದು ನೋಡಿ, ಕರ್ಸರ್ 6 ಪಕ್ಕನೂ ಇಕ್ಬೋದು, 8 ಪಕ್ಕನೂ ಇಕ್ಬೋದು, ಈ ಥರ ಬಿ ಪಕ್ಕನೂ ಇಕ್ಬೋದು, ಕ್ವಶನ್ ಮಾರ್ಕ್ ಪಕ್ಕನೂ ಇಕ್ಬೋದು, ಪ್ಲಸ್ ಪಕ್ಕನೂ ಇಕ್ಬೋದು, ಎಲ್ಲಾದರೂ ನೀವು ಇಕ್ಬೋದು. ಇಕ್ಬಿಟ್ಟು ಟೈಪು ಮಾಡ್ಬೋದು. ಬೇಡ ಅಂದರೆ ಡಿಲೀಟು ಮಾಡ್ಬೋದು. ಡಿಲೀಟ್ ಈಗ ನನಗೆ ಫಾರ್ ಎಕ್ಸಾಂಪಲ್ ಈಗ ಇದು ಬೇಡ ಅಂದ್ಕೊಳ್ಳಿ, ಈ ಲೈನ್ ಎಲ್ಲ ನನಗೆ ಬೇಡ, ಅವಾಗ ನಾನು ಏನು ಮಾಡ್ತೀನಿ, ನಾರ್ಮಲ್ ಆಗಿ ಇದನ್ನು ಮೌಸ್ ಇದೆ, ಮೌಸನ್ನು ತೊಗೊಂಡೋಗ್ಬಿಟ್ಟು ಇಲ್ಲಿ ಇಕ್ತೀನಿ ನೋಡಿ, ಬಿಟ್ಟು ಬರ್ತಿದೆ, ಗ್ಯಾಪ್ನ ಇದೆಯಾ, ಬಿಟ್ಟು ಬರ್ತಿದೆ. ನಿಮ್ಮ ಇದರಲ್ಲಿ ಈ ಥರ ಆರೋ ಮಾರ್ಕ್ ಬಟನ್ ಇರುತ್ತೆ, ಇಲ್ಲ ಬ್ಯಾಕ್ ಸ್ಪೇಸ್ ಅಂದರೆ ಬರ್ತಿರ್ತಾರೆ. ಎಲ್ಲಿರುತ್ತಂದರೆ ಪ್ಲಸ್ಸು ಈಕ್ವಲ್ಸ್ ಪಕ್ಕ ಇದೆ ಬಟನ್, ಆ ಬಟನ್ ಒಂದ್ಸತಿ ಕ್ಲಿಕ್ ಕೊಡ್ತೀನಿ ನೋಡಿ, ಒಂದು ಹೋಯ್ತು, ಇನ್ನೊಂದ್ಸತಿ ಕ್ಲಿಕ್ ಕೊಟ್ಟೆ ಇನ್ನೊಂದು ಹೋಯ್ತು ನೋಡಿ, ಈ ಥರ ಕ್ಲಿಕ್ ಕೊಡ್ತಾ ಇದ್ರೆ ಡಿಲೀಟ್ ಆಗ್ತಾನೆ ಇದೆ, ಗೊತ್ತಾಯ್ತಾ? ಡಿಲೀಟ್ ಆಗ್ತಾನೆ. ಇದು ನಾನು ಹಂಗೆ ಕ್ಲಿಕ್ ಕೊಟ್ಟು ಡಿಲೀಟ್ ಮಾಡ್ಕೋಬೋದು. ಸೊ ಇದು ಎದಕ್ಕೆ ಯೂಸ್ ಆಗುತ್ತೆ ಅಂದರೆ, ಫಾರ್ ಎಕ್ಸಾಂಪಲ್ ನಮಗೆ ಎಲ್ಲೋ ಒಂದು ಕಡೆ ಈಗ ಬರೀ ಇಲ್ಲಿ ಎ ಒಂದು ಬೇಡ ಅಂದ್ಕೊಳ್ಳಿ, ಇಲ್ಲಿ ಬಿ ಬೇಡ ಅಂದ್ಕೊಳ್ಳಿ, ಅವಾಗ ಏನೋ ಇಲ್ಲಿ ಕ್ಲಿಕ್ ಕೊಡ್ತೀನಿ, ಇವಾಗ ನನಗೆ ಎ ಬೇಡ ಅಂದ್ಕೊಳ್ಳಿ, ನಾನು ಇದನ್ನು ಒಂದ್ಸತಿ ಕ್ಲಿಕ್ ಕೊಡ್ತೀನಿ. ಇವಾಗ ನನಗೆ ಇಲ್ಲಿ ಬಿ ಬೇಡ ಅಂದ್ಕೊಳ್ಳಿ, ಇಲ್ಲಿ ಕ್ಲಿಕ್ ಕೊಡ್ತೀನಿ ಮೌಸಲ್ಲಿ, ಇಲ್ಲಿ ಕ್ಲಿಕ್ ಕೊಡ್ತೀನಿ, ಅಂದರೆ ಬ್ಯಾಕ್ ಸ್ಪೇಸ್ ಅನ್ನೋದು ಕ್ಲಿಕ್ ಕೊಡ್ತೀನಿ, ಅವಾಗ ಹೋಗುತ್ತೆ. ಸೊ ಈ ರೀತಿ ನಾವು ಈಸಿಯಾಗಿ ಯೂಸ್ ಮಾಡ್ಬೋದು ಸಾಫ್ಟ್ವೇರ್ನ.